ಇದೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ, ಬನ್ನಿ ನೋಡ್ಕೊಂಬರೋಣ. ಅಹೋರಾತ್ರಿ ಧರಣಿಯನ್ನ ಕೈ ಬಿಡದ ಪ್ರತಿಭಟನಾಕಾರರು. ನೇಣಿಗೆ ಶರಣಾಗಲು ಮುಂದಾದ ರೈತ ಯುವ ಹೋರಾಟಗಾರ ಎಡತೊರೆ ಮಹೇಶ್, ರೈತರ ಮನ ಓಲೈಸಲು ಬಂದ ಶಾಸಕರ ಕಾರಣ ಅಡ್ಡಗಟ್ಟಿ ಧಿಕ್ಕಾರ ಕೂಗಿದ ರೈತರು. ರೈತರ ಆಕ್ರೋಶದ ನುಡಿಗಳಿಂದ ಕಂಗಾಲಾದರು ಶಾಸಕ ಅನಿಲ್ ಚಿಕ್ಕಮಾಧು. ಸಾಗುವಳಿ ನೀಡುವಲ್ಲಿ ವಿಫಲವಾಗಿರುವ ತಾಲೂಕಿನ ಪ್ರಥಮ ಪ್ರಜೆ ಶಾಸಕ ಅನಿಲ್ ಚಿಕ್ಕಮಾಧುರವರು ಐದಾರು ತಿಂಗಳಿನಿಂದ ಅಕ್ರಮ ಸಕ್ರಮ ಸಭೆ ಮಾಡದೆ ಕದ್ದು ಓಡಾಟವನ್ನು ನಡೆಸುತ್ತಿರುವ ಕಮಿಟಿ ಸದಸ್ಯರು ಅಕ್ಟೋಬರ್ 29ಕ್ಕೆ ಸಭೆ ನಡೆಸುವುದಾಗಿ ಭರವಸೆ ನೀಡಿದ್ರು ಶಾಸಕ ಅನಿಲ್ ಚಿಕ್ಕಮಾಧು. ಶಾಸಕರ ಮಾತಿನ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿ ಪ್ರತಿಭಟನೆಯನ್ನು ಮುಂದುವರೆಸಿರ್ತಕ್ಕಂಥದ್ದು. ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಹೆಚ್ ಡಿ ಕೋಟೆ ರೈತರ ಜೀವನ ದಿಕ್ಕಾಪಾಲಾಗಿದೆ. ತಹಶೀಲ್ದಾರ್ ರತ್ನಾಂಬಿಕಾ ವಿರುದ್ಧ 40,000 ರೂಪಾಯಿ ಲಂಚ ಪಡೆದ ಆರೋಪ ಕೇಳಿ ಬರ್ತಿದೆ. ಶಾಸಕರ ಮಾತಿಗೂ ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು. ಶಾಸಕರ ಮಾತಿನ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿ ಪ್ರತಿಭಟನಾ ನಿರತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಾಸಕರೇ, ನಿಮಗೆ ಓಟು ನೀಡಿದ ತಪ್ಪಿಗೆ ನಮಗೆ ನೀವು ಕೊಡ್ತಾ ಇರೋ ಕೊಡುಗೆ ಇದೇನಾ ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿದ್ದಾರೆ. ನಮ್ಮ ಗ್ರಾಮಗಳಿಗೆ ಬನ್ನಿ, ನಿಮಗೆ ಸೋಲಿನ ರುಚಿ ಏನು ಅಂತ ಹೇಳಿ ತೋರಿಸ್ತೇವೆ ಅಂತ ಹೇಳಿ ಸಹ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾನೂನು ವ್ಯಾಪ್ತಿಗಾಗಿ ಒಂದು ಕ್ರಮಗಳಿರ್ತದೆ. 29ನೇ ತಾರೀಕಿಗೆ ಬಿಫೋರ್ 7 ಡೇಸ್ ನೋಟಿಸ್ ಕೊಡಬೇಕಾಗ್ತದೆ. ಕಾನೂನು ವ್ಯಾಪ್ತಿಗಾಗಿ ನಾವ್ ಏನ್ ಮಾಡಬಹುದು ಅದನ್ನ ನಾವು ಮಾಡಬಹುದು. ಇಷ್ಟು ದಿನನೇ 40 ವರ್ಷದಿಂದ ಇರೋರು ಇದನ್ನ ಬೇಕು ಬೇಕು ಅಂತ ಬೇರೆ ಉದ್ದೇಶಪೂರ್ವಕವಾಗಿ ಇದನ್ನ ರಾಜಕಾರಣ ಬಳದ ಬೇಡ. ರೈತರ ಪರವಾಗಿ ನಾವ್ ಇದೀವಿ, ಖಂಡಿತವಾಗ್ಲೂ ಅವ್ರ ಪರವಾಗಿ ನಾವು ಹೋರಾಟವನ್ನ ಮಾಡ್ತೀವಿ. 29ನೇ ತಾರೀಕು ಏನೇನು ನಾವು ಸಾಗುಳಿ ಕಮಿಟಿಗೆ ಬಿಫೋರ್ ನೋಟಿಸ್ ಅನ್ನ ಕೊಡ್ತೀವಿ ರೈತರಿಗೆ, ಅವರು ಕೂಡ ಬಂದು ಸಭೆಯಲ್ಲಿ ಯಾರ್ಯಾರ ಮನವಿ ಇದ್ರೆ ಭಾಗವಹಿಸಬಹುದು. ಆಲ್ರೆಡಿ ಟೈಮ್ನು ಕೂಡ ಹೇಳಿದೀವಿ, ಮನವಿನೂ ಕೂಡ ಮಾಡಿದೀವಿ. 29ನೇ ತಾರೀಕು ಸಾಗುಳಿ ಕಮಿಟಿ ಮಾಡ್ತೀವಿ ಅಂತ ರಿಕ್ವೆಸ್ಟ್ ಮಾಡಿದೀವಿ. ಅದಕ್ಕೆ ಕಾನೂನು ಕ್ರಮವಾಗಿ ಏನೇನು ಮಾಡ್ತೀರಿ ಅದನ್ನ ಮಾಡ್ಬೋದು. ಈ ರೀತಿ ಏನೇನು ಪ್ರತಿಭಟನೆ ಎಲ್ಲ ಮಾಡ್ತೀವಿ ನಿಮ್ಮ ಪರವಾಗಿ ನಾವು ಇದ್ದೀವಿ. ಕಾಲಾವಕಾಶಗಳು ಕೊಡಬೇಕಾಗ್ತದೆ, ಕೆಲವು ಫೈಲ್ಗಳು ಇರ್ತದೆ, ಏನೊಂದು ಕಾನೂನು ಹೋರಾಟವನ್ನ ಮಾಡಬಹುದು. ಹೋರಾಟವನ್ನ ಖಂಡಿತವಾಗ್ಲೂ ಮಾಡೋಣ, ತಮ್ಮ ಪರವಾಗಿ ಇರ್ತೀವಿ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಬರಬೇಕಾಗ್ತದೆ. 29ನೇ ತಾರೀಕು ಕಮಿಟಿ ಫಿಕ್ಸ್ ಮಾಡಿದೀನಿ, 29ನೇ ತಾರೀಕು ನಾವು ಮಾಡ್ಕೊಡ್ತೀವಿ. ಹೇ